ಹಾಯ್ ಎವ್ರಿವನ್, ವೆಲ್ಕಮ್ ಟು ಚೆನ್ನೈ ಲಾಗ್. ಈ ಲಾಗನ್ನು ನಾನು ಕನ್ನಡದಲ್ಲೇ ಮಾಡ್ತಾಯಿದ್ದೀನಿ. ಆ್ಯಕ್ಚುಲಿ ಬನಾರಸ್ ಮೂವಿ ರಿಲೀಸ್ ಆಯಿತು ಅಂತ ಗೊತ್ತಾಯಿತು. ಸೊ ಯೂಟ್ಯೂಬ್ನಲ್ಲಿ ತುಂಬ ರಿವ್ಯೂ ಬರ್ತಾಯಿತ್ತು, ಮೂವಿ ತುಂಬ ಹೌಸ್ಫುಲ್ ಅಂತ ರಿವ್ಯೂ ಬರ್ತಾಯಿತ್ತು. ಅದಕ್ಕೋಸ್ಕರ ನಾನೀಗ ಎಸ್ಕೇಪ್ ಅವೆನ್ಯೂ ಮಾಲಿಗೆ ಹೋಗ್ತಾಯಿದ್ದೀನಿ. ಎಸ್ಕೇಪ್ ಅವೆನ್ಯೂ ಮಾಲ್ ಅಂದರೆ ಒನ್ ಆಫ್ ದ ಫೇಮಸ್ ಮಾಲ್ ಇನ್ ಚೆನ್ನೈ. It is just 5 kilometers away from my location. From West Mambalam it is 5.1 kilometer. ಇಲ್ಲಿ ನೋಡ್ತಿದ್ದೀನಿ ನಾನೀಗ ಟಿ ನಗರ್ ಬ್ರಿಡ್ಜ್ ಹತ್ರ ಇದ್ದೀನಿ. ಯು ಕ್ಯಾನ್ ಸಿ ದ ಟಿ ನಗರ್ ಬ್ರಿಡ್ಜ್. ತುಂಬ ಸ್ವಲ್ಪ ಟ್ರಾಫಿಕ್ ಇರುತ್ತೆ ಇಲ್ಲಿ, ಬಟ್ ಯು ಹ್ಯಾವ್ ಟು ಬಿ ವೆರಿ ಕೇರ್ಫುಲ್ ವೆನ್ ರೈಡಿಂಗ್ ಅ ಬೈಕ್. ಮಳೆ ಕೂಡ ಬರ್ತಾ ಇದೆ, ತುಂಬ ಮಳೆ ಬರ್ತಾ ಇದೆ. ಸೊ ಮಳೆಗಾಲದಲ್ಲಿ ಮಳೆ ಬರಲೇಬೇಕಲ್ವಾ. ನೋಡಿ, ನೀರೆಲ್ಲ ನೋಡಿ ನಿಂತಿದೆ. ಚೆನ್ನೈಯಲ್ಲಿ ಮಳೆ ಬಂದರೆ ಇಟ್ಸ್ ವೆರಿ ಹಾರ್ಡ್ ಟು ಟ್ರಾವೆಲ್, ಇಟ್ಸ್ ಹಾರ್ಡ್ ಟು ವಾಕ್ ಆಲ್ಸೋ ಸಮ್ಟೈಮ್ಸ್. ಒಂದು ರೀತಿ ಕೆರೆ ಆಗಿಬಿಡತ್ತೆ ರಸ್ತೆ ಎಲ್ಲ. ಚೆನ್ನೈ ಆಗಿರ್ಬೋದು, ಬ್ಯಾಂಗ್ಳೂರು ಆಗಿರ್ಬೋದು, ಎಲ್ಲ ಕಡೆ ಒಂದೇ ರೀತಿ ಪರಿಸ್ಥಿತಿ ಇದೆ. ವಾಟರ್ ಹೋಗಲಿಕ್ಕೆ ಸರಿಯಾದ ವ್ಯವಸ್ಥೆ ಇಲ್ಲ. ಎಲ್ಲ ಕಡೆ ಆಕ್ಯುಪೈ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಸೊ ಟಿ ನಗರ್ ಬ್ರಿಡ್ಜ್ ಹತ್ರ ಹೋಗ್ತಿದ್ದೇನೆ ನಾನು. ಬ್ರದರ್, ಎಷ್ಟು ಕಿಲೋಮೀಟ್ರ್ ಇದೆ ಇನ್ನು? ಓಕೆ, ಇನ್ನೂ 4.5 ಕಿಲೋಮೀಟ್ರ್ ಇದೆಯಾ ಅಂತ ಕಾಣುತ್ತೆ. ಟಿ ನಗರ್ ಹೋಗಿ ಮತ್ತೆ ಅಲ್ಲಿಂದ ಹೋಗ್ಬೇಕು ನಾವು. ನೋಡಿ ರಶ್ ನೋಡಿ, ಆಟೋ ಬೈಕ್ ಸಿಕ್ಕಾಪಟ್ಟೆ ರಶ್ ಇದೆ. ಓಕೆ, ಟಿ ನಗರ್ ಬ್ರಿಡ್ಜ್ ನೋಡಿ, ತುಂಬ ಖುಷಿಯಾಗತ್ತೆ ಈ ರೋಡಲ್ಲಿ ಹೋಗಲಿಕ್ಕೆ. ತುಂಬ ಖುಷಿಯಾಗತ್ತೆ. ಸೊ ಬನಾರಸ್ ಮೂವಿಗೆ ತುಂಬ ಒಳ್ಳೆ ರಿವ್ಯೂ ಬರ್ತಾ ಇದೆ, ನೋಡಬೇಕು ಅಂತ ಅನಿಸ್ತಾ ಇದೆ. ನೋಡೋಣ, ಟಿಕೆಟ್ ಸಿಗ್ತದ ಇಲ್ವಾ ನೋಡೋಣ, ಗೊತ್ತಾಗತ್ತಲ್ಲ. ಅಲ್ಲಿ ಹೋದ ನಂತರ ಗೊತ್ತಾಗುತ್ತೆ. ಆನ್ಲೈನಲ್ಲಿ ಬುಕ್ಕಿಂಗ್ ಮಾಡ್ಲಿಕ್ಕೆ ಟ್ರೈ ಮಾಡಿದೆ, ಬುಕ್ ಮೈ ಶೋ ಅಲ್ಲಿ. ಬಟ್ ಏನೋ ವರ್ಕ್ ಆಗ್ತಾ ಇಲ್ಲ, ನೆಟ್ವರ್ಕ್ ಎರರ್ ಏನೋ ತೋರಿಸ್ತಾ ಇದೆ. ಆನ್ಲೈನಲ್ಲಿ ಬುಕ್ ಮಾಡ್ಲಿಕ್ಕೆ ಆಗಿಲ್ಲ. ಸೊ ನಾನು ಫಸ್ಟ್ ಟೈಮ್ ಈ ವಿಡಿಯೋ ಮಾಡ್ತಾ ಇರೋ ಕಾರಣ ಮೂವಿಗೆ ಹೋದ ನಂತರ ನಾನು ಶೂಟ್ ಮಾಡೋದು ಕಷ್ಟ ಆಗುತ್ತೆ. ಐ ಶುಡ್ ಆಸ್ಕ್ ದೆಮ್ ಇಫ್ ರಿಕ್ವೈರ್ಸ್ ಎನಿ ಸ್ಪೆಷಲ್ ಪರ್ಮಿಷನ್ ಟು ಶೂಟ್ ಇನ್ಸೈಡ್ ದ ಮಾಲ್. ಸೊ ನೋಡಿ, ಇಲ್ಲೊಬ್ಬ ಕಾರ್ ಅಡ್ಡ ಬಂದಿದ್ದಾನೆ. ಓಕೆ, ಮೈ ಡ್ರೈವರ್ ಇಸ್ ರಿಯಲಿ ಗುಡ್. ಸೊ ಬೈಕ್ ರೈಡರ್ನ ಯೂಶ್ವಲಿ ಪೈಲಟ್ ಅಂತ ಕರೀತಾರೆ, ಗೋವಾದಲ್ಲಿ ಪೈಲಟ್ ಅಂತ ಕರೀತಾರೆ, ಕ್ಯಾಪ್ಟನ್ ಅಂತ ಕರೀತಾರೆ ಬೈಕ್ ರೈಡರ್ ಅಂತ. ಸೊ ಇದು ಆಟೋ ಸ್ಟ್ಯಾಂಡ್. ಮಳೆ ನೀರು ನೋಡ್ರಿ, ಸಿಕ್ಕಾಪಟ್ಟೆ. ಮಳೆ ಏನು ಬಂದಿಲ್ಲ, ಸ್ವಲ್ಪ ಹನಿ ಹನಿ ಮಳೆ ಬರ್ತಾ ಇದೆ. ಬಟ್ ನೀರು ತುಂಬ ಇದೆ, ರೋಡ್ ತುಂಬ ನೀರು ನೋಡಿ, ಗೊತ್ತಾಗತ್ತೆ ನಿಮಗೆ. ಕಾರಲ್ಲಿ ಹೋಗ್ಬೋದಿತ್ತು, ಆಟೋದಲ್ಲಿ ಹೋಗ್ಬೋದಿತ್ತು, ಬಟ್ ತುಂಬ ದೂರ ಇದೆ ಅಲ್ಲ. 5 ಕಿಲೋಮೀಟರ್ಸ್. ಈ ಟೈಮ್ನಲ್ಲಿ ರೇಟ್ ತುಂಬ ಹೈಕ್ ಆಗ್ತಾ ಇದೆ. ಈಗ ಓಲಾದಲ್ಲಿ ಆಗಲಿ ಯಾವುದೇ ಆಗಲಿ ರೇಟ್ ತುಂಬ ಹೈಕ್ ಮಾಡಿ ಇಡ್ತಾರೆ. ಮೂವಿ ಟೈಮ್ ಅಂದರೆ ಗೊತ್ತಾಗುತ್ತೆ ಅವರಿಗೆ, ಡಿಮಾಂಡ್ ಜಾಸ್ತಿ ಇದೆ ಅಂಥೇಳಿ ರೇಟ್ ಹೈಕ್ ಮಾಡ್ತಾರೆ. ಸೊ ಬೆಟರ್. ಹೈದ್ರಾಬಾದ್ ಬಿರಿಯಾನಿ ನೋಡಿ, ಹೈದ್ರಾಬಾದ್ ಬಿರಿಯಾನಿ. ಇಫ್ ಯು ವಾಂಟ್ ಎನಿ ವೆಜ್ ಆರ್ ನಾನ್ ವೆಜ್ ಬಿರಿಯಾನಿ ಯು ಕ್ಯಾನ್ ಗೋ ದೇರ್. ಹೈದ್ರಾಬಾದ್ ಬಿರಿಯಾನಿ ಅದು. ಸೊ ನೆಕ್ಸ್ಟ್ ಅಲ್ಲೊಂದು ಸಿಲ್ಕ್ ಶೋರೂಮ್ ಇದೆ, ಪಚಿಯಪ್ಪನ್ ಸಿಲ್ಕ್ ಅಂತ. ಐ ಥಿಂಕ್ ಇಟ್ಸ್ ಪಚಿಯಪ್ಪ ಸಿಲ್ಕ್. ಯಾ, ಪಚಯಪ್ಪ ಸಿಲ್ಕ್. ಅಲ್ಲಿ ಹೋಗ್ಬೋದು ನೀವು. ಸೀರೆ ಏನಾದರೂ ಬೇಕಾದರೆ ನೀವು ಅಲ್ಲಿ ಹೋಗ್ಬೋದು. ಸೊ ಹೋಗೋಣ, ಲೆಟ್ಸ್ ಟ್ರೈ. Okay, you can also see me shooting the video in a mirror. ಅದು ಬೈಕ್ ಇದು ಮಿರರಲ್ಲಿ ಕಾಣಿಸ್ತಾ ಇದ್ದೀನಿ ನಾನು. ನನ್ನ ಶಾಡೋ ಕೂಡ ಕಾಣಿಸ್ತಾ ಇದೆ ನೋಡಿ ರೋಡಲ್ಲಿ. ಸರವಣ ಸ್ಟೋರ್ ಫೇಮಸ್, ತುಂಬ ಫೇಮಸ್ ಇದೆ ಸರವಣ ಸ್ಟೋರ್. ಏನು ಬೇಕಾ ಸಿಗುತ್ತೆ ಅಲ್ಲಿ ಸರವಣ ಸ್ಟೋರ್. ಅವ್ರದ್ದು ಗೋಲ್ಡ್ ಶೋರೂಮ್ ಕೂಡ ಇದೆ.
ಟಿ ನಗರ್ ಅಂದರೆ ಟಿ ನಗರ್. ಸೂಪರ್. Okay, 1 minute. What's your name, sir? Gopinath. Yeah. Thank you for coming on the video, sir. He's only helped me to reach this Escape Avenue Mall. It was a very nice ride. They're struggling a lot, actually. No need to put petrol. Thank